ನಮಸ್ಕಾರ ಎಲ್ಲರಿಗೂ. ಇಂದಿನ ಚಿಂತನ ಮಳೆಗಾಗಿ ಪ್ರಾರ್ಥನೆ. ಹಿಂದಿನ ಕಾಲದಲ್ಲಿ, ವೇದಗಳ ಕಾಲದಲ್ಲಿ ಮಳೆ ಬರದಿದ್ದರೆ ಪರ್ಜನ್ಯ ಜಪ ಮುಂತಾದವುಗಳು ಇದ್ದವು. ರುದ್ರಾಭಿಷೇಕ ಮುಂತಾದವೆಲ್ಲ ನಡೆಯುತ್ತೆ. ಈಗ ಜನರಲ್ಲಿ ಅನಾಸಕ್ತಿ, ಅನಾಧಾರ ಉಂಟಾಗಿದೆ. ಇಲ್ಲಿ ನೋಡಿ, ಮಳೆಗಾಗಿ, ಬರ ನಿವಾರಣೆಗಾಗಿ ವಿಶೇಷ ನಮಾಜ್. ತಪ್ಪು ಮನಸ್ಸಿ ಕರುಣೆ ತೋರಲು ದೇವರಿಗೆ ಮೊರೆ. ಮಳೆಗಾಗಿ ಬಿಸಿಲಿನಲ್ಲಿ ಕಣ್ಣೀರು ಸುರಿಸಿದರು. ಹಿಂದೆಂದೂ ಕಾಣದಂತಹ ಬಿಸಿಲು ಜಳ ಕುಡಿಯುವ ನೀರಿನ ತತ್ವಾರದಿಂದ ಕರಾವಳಿ ಪಾರು ಮಾಡುವಂತೆ ಮುಸ್ಲಿಂ ಬಾಂಧವರು ಭಾನುವಾರ ನಗರದ ಮೈದಾನದಲ್ಲಿ ವಿಶೇಷ ಪ್ರಾರ್ಥನೆ ಮಾಡುತ್ತಾರೆ. 100 ಮಂದಿ ಎರಡು ಕೈಗಳನ್ನು ಆಗಸದತ್ತ ಚಾಚಿ ಭಾವಕರಾಗಿ ಕಣ್ಣೀರು ಬರೆಯುತ್ತಾ ಮಳೆಗಾಗಿ ಪ್ರಾರ್ಥಿಸಿದರು. ದೈನ್ಯದಿಂದ ಕ್ಷಮಾಪಣೆ ಕೋರಿದರು. ಸೌತ್ ಕರ್ನಾಟಕ ಸಲಫಿ ಮೂವ್ಮೆಂಟ್ ಆಯೋಜಿಸಿದ ಈ ಪ್ರಾರ್ಥನೆ ನಮಾಜ್ ಪ್ರವಚನ ಪ್ರಾರ್ಥನೆಗಾಗಿ. ಬಿಸಿಲಿನ ಜಳದಲ್ಲಿ ಪ್ರಾರ್ಥನೆ ಇದು ದೇಶದಾದ್ಯಂತ ನಡೆಯುತ್ತದೆ. ಕರ್ನಾಟಕ ಮಾತ್ರವಲ್ಲ. ವೇದಗಳ ಕಾಲದಲ್ಲಿ ಇದರಂತೆಯೇ ಪ್ರಾರ್ಥನೆ ಮಾತ್ರ ಇತ್ತು. ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿಯಂ ಯೋಗಿನ. ಯೋಗಿಗಳಾಗಿದ್ದ ಹಿಂದಿನ ಸೈಂಟಿಸ್ಟ್ಗಳಾಗಿದ್ದವರು ಪ್ರಾರ್ಥನೆ, ವ್ಯಷ್ಟಿಭಾವದ ಪ್ರಾರ್ಥನೆ ಬೇಡಿಕೆಗಾಗಿ ಆಗುತ್ತದೆ. ನನಗಾಗಿ ಅದು ಕೊಡು, ಇದು ಕೊಡು, ಹೋಮಹವನಾದಿಗಳು. ಸಮಷ್ಟಿಯಲ್ಲಿ ಮಾಡಿದರ ಪ್ರಾರ್ಥನೆ ಮೆಡಿಟೇಷನ್. ಮೆಡಿಟೇಷನ್ ಸ್ಟೇಟ್ ಆಫ್ ಡಿಕಂಡೀಷನಿಂಗ್ ದಿ ಮೈಂಡ್. ಇನ್ನೊಂದು ದಿಸ್ ಈಸ್ ಆಲ್ಮೋಸ್ಟ್ ಎ ಸ್ಟೇಟ್ ಆಫ್ ಆಲ್ಫಾ ಸ್ಟೇಟ್. ಇದು ಆತ್ಮನ ಸಂಸ್ಥಿತಿ ಅಂತ ಹೇಳ್ಬೋದು. ಬೀಟಾ ವೇವ್ಸ್ ಮನುಷ್ಯನ ಪ್ರಕೋಪದಿಂದ ಹೊರ ಓಡ್ತಿರುತ್ತೆ 13-30 EG. ಕಮ್ಮಿ ಆದಾಗ 8 to 30 ಆಲ್ಫಾ ವೇವ್ಸ್. ಆಗ ಸೆಲ್ಫ್ ಸ್ಟೇಟ್ ಹತ್ರ ಬರ್ತಾರೆ. ಈ ಸೆಲ್ಫ್ ಸ್ಟೇಟಲ್ಲಿ ಅದರಲ್ಲೂ ಸಮಷ್ಟಿಯ ಒಂದು ಸ್ವರೂಪದಿಂದ ಅಂದರೆ ಮಾಸ್ ಮೆಡಿಟೇಷನ್ ಮಾಡಿದ್ರೆ ಏನಾಗುತ್ತೆ, ಒಂದು ಕಡ್ಡಿ ಮುರಿಬೋದು. ಇಷ್ಟು ಕಡ್ಡಿ ಹಾಕಿದ್ರೆ ಮುರಿಯುತ್ತಾರೆ. ಒಂದು ಹನಿ ಏನೂ ಆಗಲ್ಲ, ಜಲಪಾತ ಬಿದ್ದರೆ. ಹಾಗೆ ಪ್ರಾರ್ಥನೆ, ಸಮಷ್ಟಿಯ ಪ್ರಾರ್ಥನೆ ಸಮಷ್ಟಿಯ ಸ್ವರೂಪದಲ್ಲಿರುವ ಭಗವಂತನಿಗೆ ತಲುಪುತ್ತೆ. ಇಟ್ಸ್ ಆಲ್ಮೋಸ್ಟ್ ಎ ಟ್ರೆಮೆಂಡಸ್ ಫೋರ್ಸ್, ಗ್ರಾವಿಟೇಷನ್ ಫೋರ್ಸ್. ಅಷ್ಟು ಜನರ ಒಂದು ಮೌನ ಪ್ರಾರ್ಥನೆ, ನಿಸ್ವಾರ್ಥದ ಪ್ರಾರ್ಥನೆ, ಇದು ಆಗಬೇಕು. ದೇಶದಲ್ಲಿ ಇಂದು ಏನಾಗಿದೆ, ಮನುಷ್ಯನಿಗೆ ದೇಹದಲ್ಲಿ 2/3 ಭಾಗ ಸುಟ್ಟರೆ ಸಾವು ಖಂಡಿತ. ಇವತ್ತು ಅರಣ್ಯ ಸುಟ್ಟು ಹೋಗಿದೆ, ಅರಣ್ಯವೇ ಇಲ್ಲ. ಏನಾಗಬೇಡ, ಕೇವಲ ಇನ್ನೊಂದು ತಿಂಗಳಲ್ಲಿ ಡ್ಯಾಮ್ಗಳಲ್ಲಿ ನೀರಿರುತ್ತೆ. ತದನಂತರ ಈಗಲೇ ಫಾರೆಸ್ಟ್ನಲ್ಲಿ ಗಿಡ ಮರಗಳೆಲ್ಲ ಒಣಗಿ ಹೋಗುತ್ತಿದೆ. ಪಕ್ಷಿಗಳು, ಮೃಗಗಳು, ಸರೋವರದಲ್ಲಿ ಕೆರೆಗಳಿದ್ದ ಮೀನು ಮುಂತಾದವುಗಳೆಲ್ಲ ಸತ್ತು ಹೋಗಿವೆ. ಎಲ್ಲೆಡೆ ಹಾಹಾಕಾರ. 40-45-48 ವಾಟ್ಸ್ ದ ಫೇಟ್ ಆಫ್ ನೆಕ್ಸ್ಟ್ ಏನೇನು, ನೆಕ್ಸ್ಟ್ ಇಯರ್, ಮುಂದಿನ ವರ್ಷ ಏನು? ಹಾಗಾಗಿ ನಾವು ಆ ಸಮಷ್ಟಿಯ ಸ್ವರೂಪದ ಭಗವಂತನಿಗೆ ಸಮಷ್ಟಿಯಿಂದ ಪ್ರಾರ್ಥಿಸ್ತೇವೆ. ನಾವು ಸಮಷ್ಟಿಗಾಗಿ ಪ್ರಾರ್ಥಿಸುತ್ತೇವೆ ಬನ್ನಿ ಎಂದರೆ ಯಾರೂ ಬರುವುದಿಲ್ಲ. ಪ್ರತಿಯೊಂದು ಏರಿಯಾದಲ್ಲಿ ನಗೆಕೂಟ ನಡೆದಿದೆ. ನಗೆಕೂಟದಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ರಾಷ್ಟ್ರದೇವೋಭವ, ವಿಶ್ವದೇವೋಭವ, ಪರಮಾತ್ಮರೇ ಎಲ್ಲ ಒಂದು ಭಾವನೆಯಿಲ್ಲದೆ ಸುಮ್ಮನೆ ಯಾಂತ್ರಿಕವಾಗಿ ಹೇಳ್ತೇನೆ. ಅದನ್ನೇ ಇಲ್ಲಿ ಹೇಳುವ ಕಾಲೇ ಔಷಧ ಪರ್ಜನ್ಯ ಪೃಥ್ವಿ ಶೇಷಾಲಿನಿ ದೇಶವು ಕ್ಷೋಭರಹಿತೋ. ಭಗವಂತ ಮಳೆ ಕೊಡು, ಇದೇ ನಿನ್ನ ಸ್ವರೂಪವೇ. ಸ್ವರೂಪವು ಇಡೀ ಜಗತ್ತೇ ನಿನ್ನ ಸ್ವರೂಪ. ಮಳೆ ಕೊಡು, ಪೃಥ್ವಿ ಸಸ್ಯಶಾಲಿನಿ ದೇಶಗಳು ಕ್ಷೋಭರಹಿತ. ದೇಶದಲ್ಲಿ ಯಾವ ಕ್ಷೋಭೆಗಳಲ್ಲಿ ಮಳೆ ಕೊಡು ಭಗವಂತ. ಸಮಷ್ಟಿಯ ಪ್ರಾರ್ಥನೆ ಭಗವಂತನಿಗೆ. ಅದು ವರ್ಣಸೂಕ್ತದಲ್ಲಿ ವರ್ಣಮಂತ್ರಗಳೆಲ್ಲ ಇದೆ.
ಸಮಷ್ಟಿಯ ಪ್ರಾರ್ಥನೆಗೆ ಭಗವಂತ ಮನ್ನಿಸುತ್ತಾನೆ. ಕಾರಣ ಅಷ್ಟು ಜನರ ಬೇಡಿಕೆ, ಎಲ್ಲರ ಹೃದಯದಲ್ಲಿರುವ ಭಗವಂತನ ಸ್ವರೂಪದ ಆತ್ಮ ವಿಜ್ಞಾನ ಒಪ್ಪಿದೆ. ಇಂದು ನಾಸಾದಲ್ಲಿ ವಿಷ್ಣು ಸಹಸ್ರನಾಮವನ್ನು ನೈಟ್ ಯಾಕೆ ಕೆಲಸ ಮಾಡುವ ಸೈಂಟಿಸ್ಟ್ಗಳಿಗೆ ಫೋರ್ಸ್ ಜಾಸ್ತಿ ಆದರೆ ಆ ಬೀಟಾ ವೇವ್ಸು 13:30 ಹೋಗುತ್ತೆ, ರೆಸ್ಟ್ಲೆಸ್ನೆಸ್ ದಿ ಟ್ರ್ಯಾಂಕ್ವಿಲಿಟಿ. ಈ ಮಂತ್ರದಲ್ಲಿ ಏನೋ ಒಂದು ಟ್ರ್ಯಾಂಕ್ವಿಲಿಟಿ ನೋಡಿ. ಒಂದು ನೀರಿನ ಮುಂದೆ ಒಂದು ಪ್ರಾರ್ಥನೆ ಮಾಡಿದರೆ ಒಂದು ಆ ಟ್ರ್ಯಾಂಕ್ವಿಲಿಟಿ ಪ್ರೊಡ್ಯೂಸ್ ಆಗಿರುತ್ತೆ. ಅದನ್ನು ಕ್ರಿಸ್ಟಲೈಸ್ ಮಾಡಿದ್ರೆ ಟ್ರ್ಯಾಂಕ್ವಿಲಿಟಿ ಕಾಣಿಸ್ಕೊಳ್ತದೆ ಏನು ಸೈಂಟಿಸ್ಟ್. ಅದೇ ನೀರಿನ ಮುಂದೆ ಕೂಗಾಡಿದಕ್ಕೆ ಅದನ್ನ ಐಸ್ ಮಾಡಿದ್ರೆ ಶಾರ್ಪ್ ಎಡ್ಜಸ್ ಆಗುತ್ತೆ. ಒಂದಲ್ಲ ಎರಡಲ್ಲ. ಇದರಲ್ಲಿ ಭೂಪಾಲ್ ಗ್ಯಾಸ್ ಟ್ರಾಜಡಿ ಆದಾಗ 4 ಮನೆ ಉಳ್ಕೊಂಡಿದ್ದು ಅಂತ. ಆ 4 ಮನೆಯಲ್ಲಿ ಏನು ಅಂತ ಜರ್ಮನ್ಸ್ ಬಂದು ಟೆಸ್ಟ್ ಮಾಡಿದಾಗ ಅಲ್ಲಿ ಪ್ರತಿದಿನ ಅಗ್ನಿ ಕಾರ್ಯ ನಡೆದಿತ್ತು, ಮಂತ್ರೋದ್ಗೀತ ನಡೆದಿತ್ತು. ಹಾಗಾಗಿ ಆ ಮನೆಯಲ್ಲಿ ಏನು ಟ್ರಾಜಿಡಿ ಆಗಿಲ್ಲ, ಯಾರು ಸತ್ತಿಲ್ಲ. ಏನು ಇಟ್ ಇಸ್ ಗಾಟ್ ಈಸ್ ಟ್ರೆಮೆಂಡಸ್ ಎಫೆಕ್ಟ್, ಡಿವೈನ್ ಪವರ್. ನಂಬಬೇಕು ನಾವು, ನಂಬಿದವರನ್ನು ಭಗವಂತ ಕೈ ಬಿಡುವುದಿಲ್ಲ. ನಮ್ಮ ಸ್ವರೂಪವೇ ಆಗಿದೆ. ಮೈಂಡಿನ ಇದರಲ್ಲಿ ವೈಬ್ರೇಷನ್ನಲ್ಲಿ ನಮಗೆ ನಮ್ಮ ಸ್ವರೂಪದ ಅರಿವಿಲ್ಲವಾಗಿದೆ. ಮೆಡಿಟೇಷನ್ಗೆ ಶ್ರೇಷ್ಠವಾದ ಅರ್ಥವಿದೆ. ದೇಹಕ್ಕೆ ಸ್ನಾನ ಹೇಗೋ ಮನಸ್ಸಿಗೆ ಧ್ಯಾನ. ನಾವು ಮಳೆಗಾಗಿ, ದೇಶದ ಸುರಕ್ಷತೆಗಾಗಿ ತುಂಬ ಇದೆ. ನಮ್ಮ ಇಲ್ಲಿ ಹಂಪಿ ನಗರ, ಜಯ ಮಾರುತಿ ದೇವ ನಗೆಕೂಟ, ಆಲ್ಮರದ ನಗೆಕೂಟ, ಶಂಕರ ಶಾರದಾ ನಗೆಕೂಟ, ಮಲ್ಲಿಗೆ ನಗೆಕೂಟ, ಪ್ರಸನ್ನ ವೀರಾಂಜನೇಯ ಸ್ವಾಮಿ ನಗೆಕೂಟ, ಸಹನಾ ನಗೆಕೂಟ, ಒಂದಾಗಿ ಎರಡು. ಇದನ್ನು ನಮ್ಮ ಇದರಲ್ಲಿ ಸೈಂಟಿಫಿಕ್ಕಾಗಿ ಎಷ್ಟು ಇದು ಮಾಡಿದ್ದಾರೆ ಅಂತಂದರೆ, ವೇದಗಳನ್ನು, ಮಂತ್ರಗಳನ್ನು, ಅಫರ್ಮೇಷನ್ ಸಂಕಲ್ಪವನ್ನು ಇಂದು ನ್ಯೂರೋ ಸ್ಕಲ್ಪಿಂಗ್ ಪ್ರೋಗ್ರಾಮ್ ಅಂತ ಮಾಡಿ ಅದರಲ್ಲಿ ಅಫರ್ಮೇಷನ್ ಸಂಕಲ್ಪಗಳನ್ನು ಮಾಡ್ತೀವಿ. ಆಮೇಲೆ ಜಪ ಅಂದರೆ ಅದು ಆಟೋ ಸಜೆಷನ್ಸ್, ಆಮೇಲೆ ಮೆಟಾಕಾಗ್ನಿಷನ್ ಸ್ಕಿಲ್ಸ್, ಅದ್ರ ಜೊತೆಗೆ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಇವನ್ನೆಲ್ಲ ಸೈಂಟಿಫಿಕಾಗಿ ಮಾಡ್ತಿದ್ದಾರೆ. ಇದು ನಮ್ಮ ವೇದಗಳ ಕಾಲದ ಇದ್ದ ರೀತಿಯ ನೀತಿಯ ಸ್ವರೂಪವಾಗಿದೆ. ಹಾಗಾಗಿ ಮಳೆಗಾಗಿ ಪ್ರಾರ್ಥಿಸೋಣ. ನಮ್ಮ ಇಂದು ಮುಂದಿನ ಈ ಬರುವ ಈ ಆನ್ಸೆಟ್ ಆಫ್ ರೈನ್ ಸೀಸನ್ ಮಳೆ ಬರದಿದ್ದರೆ ಇಡೀ ದೇಶ ತತ್ತರಿಸಿ ಹೋಗುತ್ತದೆ. ಆಗುವುದು ಬೇಡ. ದೇವರು ಪ್ರಾರ್ಥಿಸೋಣ, ಎಲ್ಲರೂ ಪ್ರಾರ್ಥಿಸೋಣ. ನನಗೆ ಕೂಟದವರು ಆಫೀಸಲ್ಲಿ ಹೋಗುವುದು ಬೆಳಗ್ಗೆ ಬಿಸಿಕೊಂಡು 3 ಕಾಲ ಒಂದು 5 ನಿಮಿಷ ಪ್ರಾರ್ಥಿಸೋಣ. ಮಳೆ ಬರಲಿ ಭಗವಂತ. ಕಾಲಿಯ ವರ್ಷದ ಬಂತಲ್ಲಿ ಪ್ರತಿನಿ ಸಸ್ಯಶಾಲಿನಿ ಈಶೋ ಶೋಭ ಓಂ